ಮಧ್ಯರಾತ್ರಿ 12 ಗಂಟೆಯವರೆಗೂ ಎದ್ದಿದ್ದು ಕೇಕ್ ಕತ್ತರಿಸಿ ರಾತ್ರಿಯೇ ಹಲವರು ನ್ಯೂ ಇಯರ್ ಬರಮಾಡಿಕೊಂಡಿದ್ರೆ, ಇನ್ನೂ ಕೆಲವರು ಇವತ್ತು ದೇವರ ದರ್ಶನ ಮಾಡಿ ಹೊಸ ವರ್ಷವನ್ನ ಸ್ವಾಗತಿಸಿದ್ದಾರೆ. ಅಷ್ಟಕ್ಕೂ ವರ್ಷದ ಮೊದಲ ದಿನ ಜನರ ಸಂಭ್ರಮ ಹೇಗಿತ್ತು ತೋರಿಸ್ತೀವಿ ನೋಡಿ. ಎಲ್ಲೆಲ್ಲೂ ಭಕ್ತ ಸಾಗರ, ದೇಗುಲಗಳಿಗೆ ವಿಶೇಷ ಅಲಂಕಾರ, ಸಹಸ್ರಾರು ಭಕ್ತರಿಂದ ದೇವರ ದರ್ಶನ, ಕುಣಿತು ಕುಪ್ಪಳಿಸಿ ಜನರ ಮೋಜು, ಗಿರಿಧಾಮಗಳಲ್ಲಿ ಪ್ರವಾಸಿಗರ ತಂಡು, ರಾಜ್ಯದ ಉದ್ದಗಲಕ್ಕೂ ಕಂಡ ಹೊಸ ವರ್ಷದ ಸಂಭ್ರಮವಿದು. ಹೊಸ ವರ್ಷದ ಅಂಗವಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಚಾಮುಂಡಿ ದೇವಿ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ರಾಜ್ಯವಲ್ಲದೆ ಕೇರಳ, ತಮಿಳುನಾಡು, ಮಹಾರಾಷ್ಟ್ರದಿಂದಲೂ ಭಕ್ತರು ಆಗಮಿಸಿದ್ರಿಂದ ದೇಗುಲದ ಆವರಣ ಕಿಕ್ಕಿರಿತು ತುಂಬಿತ್ತು. ಮೈಸೂರಿನ ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಹೊಸ ವರ್ಷವನ್ನ ವಿಶೇಷವಾಗಿ ಆಚರಿಸಲಾಯಿತು. ದೇಗುಲಕ್ಕೆ ಬಂದ ಭಕ್ತರಿಗೆ 2 ಲಕ್ಷ ಲಡ್ಡುಗಳನ್ನ ಹಂಚಲಾಯಿತು. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದ್ದ ಸಹಸ್ರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ವಿಶೇಷ ಪೂಜೆ ಸಲ್ಲಿಸಿ ಮಾದಪ್ಪನ ದರ್ಶನ ಪಡೆದ್ರು. ಕೊಲ್ಲೂರು ಶ್ರೀ ಮೂಕಾಂಬಿಕಾ ಸನ್ನಿಧಿ ಸಹ ಭಕ್ತರಿಂದ ತುಂಬಿ ತುಳುಕ್ತಿತ್ತು. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿರುವ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಾಲಯಕ್ಕೆ ಸಹಸ್ರಾರು ಭಕ್ತರು ಆಗಮಿಸಿ ದೇವಿ ದರ್ಶನ ಪಡೆದ್ರು. ತಮಿಳುನಾಡು, ಕೇರಳ ಭಾಗದಿಂದ ಬಂದಿರುವ ಭಕ್ತರ ಸಂಖ್ಯೆಯೇ ಅಧಿಕವಾಗಿತ್ತು. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಕಮ್ಮಸಂದ್ರದಲ್ಲಿರುವ ಕೋಟಿಲಿಂಗೇಶ್ವರ ಕ್ಷೇತ್ರಕ್ಕೂ ಭಕ್ತ ಸಾಗರವೇ ಹರಿದು ಬಂದಿತ್ತು. ಹೊಸ ವರ್ಷದ ಅಂಗವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಸಹ ನಡೆಯಿತು. ಇನ್ನು ಚಿತ್ರದುರ್ಗದಲ್ಲಿರೋ ಐತಿಹಾಸಿಕ 7 ಸುತ್ತಿನ ಕೋಟೆಗೆ ಯುವ ಸಮೂಹವೇ ಲಗ್ಗೆಯಿಟ್ಟಿತ್ತು. ದುರ್ಗದ ಕೋಟೆಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿ ಸಂಭ್ರಮಿಸಿದ್ರು, ಕೇಕ್ ಕತ್ತರಿಸಿ ಹಂಚಿದ್ರು. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರದ ಮಳೇಂದ್ರ ಸಂಸ್ಥಾನ ಹಿರೇಮಠದ ಮಳೇಂದ್ರ ಶಿವಾಚಾರ್ಯ ಸ್ವಾಮೀಜಿ ಡಿಫ್ರೆಂಟ್ ಆಗಿ ಹೊಸ ವರ್ಷ ಆಚರಿಸಿದ್ರು. ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಹೆಸರಲ್ಲಿ ಯುವಕರ ದುಶ್ಚಟಗಳನ್ನ ತಮ್ಮ ಜೋಳಿಗೆಗೆ ಹಾಕಿಸಿಕೊಂಡ್ರು. ಹೊಸ ವರ್ಷಾಚರಣೆಯ ಖುಷಿಗಾಗಿ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿಗಿರಿಧಾಮಕ್ಕೆ ಪ್ರವಾಸಿಗರ ದಂಡೆ ಆಗಮಿಸಿತ್ತು. 1000ಕ್ಕೂ ಹೆಚ್ಚು ಕಾರು, ಬೈಕ್ಗಳಲ್ಲಿ ಪ್ರವಾಸಿಗರು ಎಂಟ್ರಿಯಾಗಿದ್ದರಿಂದ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಒಟ್ಟಲ್ಲಿ ಹೊಸ ವರ್ಷದ ಮೊದಲ ದಿನವಾದ ಇವತ್ತು ಹಲವರು ದೇವರ ದರ್ಶನ ಮಾಡಿದ್ರೆ ಕೆಲವರು ಪ್ರವಾಸಿ ಸ್ಥಳಗಳಲ್ಲಿ ಎಂಜಾಯ್ ಮಾಡಿದ್ರು. ಬ್ಯೂರೋ ರಿಪೋರ್ಟ್, TV9.